ಜಾದುವಿನ ಗಡಿಯಾರ ಈ ಕತೆ ಬಹಳ ಸಮಯದ ಹಿಂದಿನ ಕತೆ ರಾಂಪುರ್ ಅನ್ನೋ ನಗರದಲ್ಲಿ ಜಮ್ಶೇದ್ ಅನ್ನುವ ಒಬ್ಬ ಹುಡುಗ ವಾಸವಿರುತ್ತಿದ್ದ ಅವನು ತನ್ನ ಶಾಂತಿ ಮತ್ತು ತಾಳ್ಮೆಯ ಸ್ವಭಾವದಿಂದ ಬಹಳನೇ ಪ್ರಸಿದ್ಧನಾಗಿದ್ದ ಅವನು ಬಡವನಾಗಿದ್ದ ಆದರೆ ಹೃದಯವಂತಿಕೆಯಲ್ಲಿ ಶ್ರೀಮಂತನಾಗಿದ್ದ ಆ ನಗರದ ಅನಾಥ ಮಕ್ಕಳನ್ನ ತನ್ನ ಮನೆಯಲ್ಲೇ ಇಟ್ಕೊಳ್ತಾ ಇದ್ದ ಆ ಮಕ್ಕಳಿಗೆ ಬೇಕಾದ ಎಲ್ಲಾ ಖರ್ಚನ್ನ ತಾನೇ ನೋಡಿಕೊಳ್ತಾ ಇದ್ದ ಜಮ್ಶೇದ್ ಮನೆ ಮತ್ತು ಮಕ್ಕಳ ಖರ್ಚು ನಿಭಾಯಿಸೋದಿಕ್ಕೆ ಒಂದು ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಆಗ ಮೇಡಂ ಶಬ್ನಮ್ ಅನ್ನುವವರು ಆ ನಗರಕ್ಕೆ ಕೆಲಸ ಮಾಡೋದಿಕ್ಕಂತ ಹೊಸದಾಗಿ ಬರ್ತಾರೆ ಅವರು ಯಾವುದೋ ನ್ಯೂಸ್ ಪೇಪರ್ಗೆ ಕೆಲಸ ಮಾಡ್ತಿದ್ರು ಅವರಿಗೆ ಇರೋದಿಕ್ಕೆ ಒಂದು ರೂಮ್ ಬೇಕಾಗಿತ್ತು ಅದೇ ಸಮಯದಲ್ಲಿ ಶಬ್ನಮ್ಗೆ ಜಮ್ಶೇದ್ ಮನೆಯಲ್ಲಿ ಒಂದು ರೂಮ್ ಖಾಲಿ ಇದೆ ಅಂತ ಗೊತ್ತಾಗುತ್ತೆ ಶಬ್ನಮ್ ಜಮ್ಶೇದ್ ಮನೆಗೆ ಹೋಗ್ತಾಳೆ ಮತ್ತೆ ಹೇಳ್ತಾಳೆ ಜಮ್ಶೇದ್ ನಿಮ್ಮ ಮನೆಯಲ್ಲಿ ಒಂದು ರೂಮ್ ಖಾಲಿ ಇದೆ ಅಲ್ವಾ ಆ ರೂಮ್ ಅನ್ನ ನೀವು ನನಗೆ ಬಾಡಿಗೆ ಕೊಡಬಹುದಾ ಜಮ್ಶೇದ್ 5000 ರೂಪಾಯಿ ಬಾಡಿಗೆಗೆ ಶಬ್ನಮ್ಗೆ ಇರೋದಿಕ್ಕೆ ರೂಮ್ನ ವ್ಯವಸ್ಥೆ ಮಾಡ್ಕೊಡ್ತಾನೆ ಶಬ್ನಮ್ ಆ ರೂಮ್ ಅಲ್ಲಿ ಇರೋದಿಕ್ಕೆ ಶುರು ಮಾಡ್ತಾಳೆ ಆದ್ರೆ ಆ ಮನೆಯಲ್ಲಿ ಮಕ್ಕಳು ಕೂಡ ಇರ್ತಾರೆ ಮಕ್ಕಳು ಜೋರ್ ಜೋರಾಗಿ ಕಿರಿಸ್ತಾ ಆಡ್ತಾ ಇರುವಾಗ ಶಬ್ನಮ್ಗೆ ಕೆಲ್ಸನೆ ಮಾಡಕ್ಕಾಗಲ್ಲ ಮಕ್ಕಳು ಕೂಗೋದು ಕಿರ್ಚೋದ್ನ ನೋಡಿ ಶಬ್ನಮ್ ಜಮ್ಶೇದ್ನ ಕರೆಸಿ ಹೀಗ್ ಹೇಳ್ತಾಳೆ ಜಮ್ಶೇದ್ ನನ್ಗೆ ಕೆಲಸ ಮಾಡೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ ಅದಕ್ಕೆ ಮಕ್ಕಳಿಗೆ ಗಲಾಟೆ ಮಾಡಬೇಡಿ ಅಂತ ಹೇಳು ಜಮ್ಶೇದ್ ಹೇಳ್ತಾನೆ ಸರಿ ಮೇಡಮ್ ನೋರೆ ನಾನು ಹೇಳ್ತೀನಿ ಬಿಡಿ ಹಾಗ ಹೇಳಿ ಜಮ್ಶೇದ್ ಅಲ್ಲಿಂದ ಹೊರಟೋಗ್ತಾನೆ ಕೆಲವು ದಿನಗಳ ನಂತರ ಜಮ್ಶೇದ್ ಮಕ್ಕಳನ್ನ ಹೊರಗಡೆ ಸುತ್ತಾಡಿಸೋದಿಕ್ಕೆ ಕರ್ಕೊಂಡು ಹೋಗ್ತಾನೆ ಆಗ ಅಲ್ಲೊಬ್ಬ ರೌಡಿ ಸಿಗ್ತಾನೆ ಮಕ್ಕಳಿಗೆ ತುಂಬಾನೇ ತೊಂದರೆ ಕೊಡ್ತಾನೆ ಜಮ್ಶೇದ್ಗೆ ತುಂಬಾನೇ ಹೊಡಿತಾನೆ ಜಮ್ಶೇದ್ ಮಕ್ಕಳನ್ನ ಕರ್ಕೊಂಡು ಮನೆಗೆ ಬಂದ್ಬಿಡ್ತಾನೆ ಒಂದಿನ ಜಮ್ಶೇದ್ ಹೊರಗಡೆ ಸುತ್ತಾಡ್ಕೊಂಡ್ ಬರೋದಿಕ್ಕಂತ ಹೊರಟಿದ್ದ ಅಲ್ಲಿ ಅವನ್ಗೆ ಪಾಳು ಬಿದ್ದ ಮನೆಯಿಂದ ಒಂದು ಪ್ರಕಾಶಮಾನವಾದ ಬೆಳಕು ಕಾಣಿಸುತ್ತೆ ಜಮ್ಶೇದ್ ಯೋಚನೆ ಮಾಡ್ತಾನೆ ಅರೆ ಇದೇನಿದು ಈ ಬೆಳಕು ಎಲ್ಲಿಂದ ಬರ್ತಾ ಇದೆ ಯಾಕ್ ನಾನು ಅದ್ರೊಳಗಡೆ ಹೋಗಿ ಕಾರಣ ಏನು ಅಂತ ನೋಡಬಾರ್ದು ಜಮ್ಶೇದ್ ಆ ಪಾಳು ಬಿದ್ದ ಮನೆ ಒಳಗೆ ಹೋಗ್ತಾನೆ ಅಲ್ಲಿ ಹೋಗಿ ನೋಡ್ತಾನೆ ಅವನ ತೆರೆದ ಕಣ್ಣು ತೆರೆದ ಹಾಗೆ ಇದ್ ಬಿಡುತ್ತೆ ಜಮ್ಶೇದ್ ಹೇಳ್ತಾನೆ ಅರೆ ಇದೇನಿದು ಗಡಿಯಾರನ ಆದ್ರೆ ಇದರಿಂದ ಇಷ್ಟೊಂದು ಬೆಳಕು ಯಾಕೆ ಬರ್ತಾ ಇದೆ ಜಮ್ಶೇದ್ ಯೋಚನೆ ಮಾಡ್ತಾನೆ ಈ ಗಡಿಯಾರನ ನಾನು ನನ್ನ ಕೈ ಕಟ್ಕೊಳ್ಳ ಬೇಡ ಬೇಡ ಇದೇನು ಅಂತಾನೆ ಗೊತ್ತಿಲ್ವಲ್ಲ ನಾನು ಕಟ್ಕೊಳ್ಳೋದಿಲ್ಲ ಜಮ್ಶೇದ್ ತುಂಬಾ ಹೊತ್ತು ಯೋಚನೆ ಮಾಡಿದ ನಂತರ ಕೊನೆಗೆ ಆ ಗಡಿಯಾರನ ತನ್ನ ಕೈಗೆ ಕಟ್ಕೊಂಡೇ ಬಿಡ್ತಾನೆ ಜಮ್ಶೇದ್ ಹೇಳ್ತಾನೆ ಅರೆ ಇದೇನಿದು ನಾನು ಈ ಗಡಿಯಾರನ ಕಟ್ಕೋತಿದ್ದ ಹಾಗೆ ಇದರಿಂದ ಬರ್ತಾ ಇದ್ದ ಬೆಳಕು ತಕ್ಷಣ ನಿಂತು ಹೋಯ್ತಲ್ಲ ನಂತರ ಜಮ್ಶೇದ್ ಆ ಗಡಿಯಾರದಲ್ಲಿರುವ ಬಟನ್ ಅನ್ನ ಒತ್ತಾನೆ ಕೂಡಲೇ ಅವನು ಮಾಯ ಆಗ್ಬಿಡ್ತಾನೆ ಜಮ್ಶೇದ್ ಹೇಳ್ತಾನೆ ಅರೆ ಇದೇನಿದು ನಾನು ಮಾಯ ಆಗೋದೆ ಮತ್ತೆ ಅದೇ ಬಟನ್ ಅನ್ನ ಒತ್ತಾನೆ ಕೂಡಲೇ ವಾಪಸ್ ಬಂದ್ಬಿಡ್ತಾನೆ ಜಮ್ಶೇದ್ ಹೇಳ್ತಾನೆ ಇದೆಂತ ಮಾಯೆ ಇರ್ಲಿ ಈ ಗಡಿಯಾರನ ನನ್ನ ಹತ್ರನೇ ಇಟ್ಕೋತೀನಿ ಇದನ್ನ ಬಳಸ್ಕೊಂಡು ನಾನು ಒಳ್ಳೆ ಕೆಲಸಗಳನ್ನ ಮಾಡಬಹುದು ಜಮ್ಶೇದ್ ಮನೆಗೆ ಹೋಗ್ತಾ ಇರುವಾಗ ಅದೇ ರೌಡಿ ಆ ಮಕ್ಕಳಿಗೆ ತೊಂದರೆ ಕೊಟ್ಟಿದ್ನಲ್ಲ ಅವನು ನಿಂತ್ಕೊಂಡಿರ್ತಾನೆ ಜಮ್ಶೇದ್ ಅವನನ್ನ ದೂರದಿಂದಾನೇ ನೋಡ್ಬಿಡ್ತಾನೆ ಅವನ ಜೊತೆ ಸೇಡ್ ತೀರ್ಸ್ಕೊಬೇಕು ಅಂತ ಯೋಚನೆ ಮಾಡ್ತಾನೆ ಅವನು ಆ ಗಡಿಯಾರದಲ್ಲಿರುವ ಬಟನ್ ಅನ್ನ ಒತ್ತಾನೆ ಕೂಡಲೇ ಅವನು ಮಾಯವಾಗ್ಬಿಡ್ತಾನೆ ಮಾಯ ಆಗಿ ಆ ರೌಡಿಗೆ ಚೆನ್ನಾಗಿ ಹೊಡಿತಾನೆ ರೌಡಿ ಹೇಳ್ತಾನೆ ಅಯ್ಯೋ ಓಡು ಯಾವ್ದೋ ಭೂತ ಬಂದಿದೆ ಅನ್ಸುತ್ತೆ ಅವನಲ್ಲಿಂದ ಓಡ್ ಹೊಟ್ಟೋಗ್ತಾನೆ ಜಮ್ಶೇದ್ಗೆ ತುಂಬಾನೇ ಖುಷಿ ಆಗುತ್ತೆ ಮತ್ತೆ ಅವನು ಆ ಬಟನ್ ಅನ್ನ ಒತ್ತಿ ವಾಪಸ್ ಬಂದ್ಬಿಡ್ತಾನೆ ನಂತರ ಜಮ್ಶೇದ್ ಮನೆಗೆ ಬರ್ತಾನೆ ಮತ್ತೆ ಈ ರಹಸ್ಯನ ರಹಸ್ಯವಾಗೇ ಇಟ್ಕೊಳ್ತಾನೆ ಯಾರಿಗೂ ಅದ್ರ ಬಗ್ಗೆ ಏನು ಹೇಳಲ್ಲ ಒಂದ್ ರಾತ್ರಿ ಒಂದ್ ಹೋಟೆಲ್ ಅಲ್ಲಿ ನಕಲಿ ಸರಾಯಿಯ ಡೀಲ್ ಆಗ್ತಿರುತ್ತೆ ಆಗ ಶಬ್ನಮ್ ತನ್ನ ಪತ್ರಿಕೆಗೆ ಹೊಸ ಸುದ್ದಿಗೋಸ್ಕರ ಆ ಹೋಟೆಲ್ಗೆ ಬರ್ತಾಳೆ ಯಾರಿಗೂ ಗೊತ್ತಾಗದೇ ಇರೋ ಜಾಗದಲ್ಲಿ ನಿಂತ್ಕೊಂಡು ನಕಲಿ ಸರಾಯಿಯ ಡೀಲ್ ಆಗೋದ್ನ ನೋಡ್ಬಿಡ್ತಾಳೆ ಅಷ್ಟರಲ್ಲಿ ಯಾರೋ ಶಬ್ನಮ್ನ ನೋಡ್ಬಿಡ್ತಾನೆ ಕೂಡ್ಲೇ ಅವಳ ಕೈನ ಹಿಡ್ಕೊಳ್ತಾನೆ ಮತ್ತೆ ಹೇಳ್ತಾನೆ ಇವತ್ತು ನಿನ್ ಸಾವು ಖಂಡಿತ ಶಬ್ನಮ್ ಅಳೋದಿಕ್ ಶುರು ಮಾಡ್ತಾಳೆ ಮತ್ತೆ ಹೇಳ್ತಾಳೆ
ನನ್ನ ಬಿಟ್ಬಿಡು, ನಾನು ಯಾರಿಗೂ ಏನು ಹೇಳಲ್ಲ, ನನ್ನ ಹೋಗೋದಿಕ್ಕೆ ಬಿಟ್ಬಿಡು, ನನ್ನ ಕ್ಷಮಿಸ್ಬಿಡು. ಅವರಿಬ್ರು ಜೋರಾಗಿ ನಗೋದಿಕ್ ಶುರು ಮಾಡ್ತಾರೆ, ಮತ್ತೆ ಹೇಳ್ತಾರೆ, ಈಗ ಅಳೋದ್ರಿಂದ ಏನು ಪ್ರಯೋಜನ ಇಲ್ಲ, ಅದನ್ನೆಲ್ಲ ಇಲ್ಲಿಗೆ ಬರೋದಕ್ಕೆ ಮುಂಚೆ ಯೋಚನೆ ಮಾಡಬೇಕಿತ್ತು ನೀನು. ಜಮ್ಶೇದ್ಗೂ ಗೊತ್ತಾಗುತ್ತೆ ಆ ಹೋಟೆಲಲ್ಲಿ ನಕಲಿ ಸರಾಯಿಯ ಡೀಲ್ ಆಗ್ತಿದೆ ಅಂತ. ಅವನು ಆ ಗಡಿಯಾರನ ಕಟ್ಕೊಂಡು ಮಾಯವಾಗಿ ಹೋಟೆಲ್ಗೆ ಬರ್ತಾನೆ. ಅಲ್ಲಿ ನೋಡ್ತಾನೆ ಶಬ್ನಮ್ನ ಕಟ್ ಹಾಕಿದ್ದಾರೆ. ಅದನ್ನ ನೋಡ್ತಾ ಇದ್ದ ಹಾಗೇನೆ ಅವನ್ಗೆ ಎಲ್ಲ ವಿಷಯ ತಿಳಿಯುತ್ತೆ. ಒಬ್ಬ ವ್ಯಕ್ತಿ ಕತ್ತಿನ ತಗೊಂಡು ಶಬ್ನಮ್ ಕಡೆ ನಡ್ಕೊಂಡು ಹೋಗ್ತಿರ್ತಾನೆ. ಶಬ್ನಮ್ ಅದನ್ನ ನೋಡಿ ಹೆದರ್ಕೊಂಡ್ಬಿಡ್ತಾಳೆ. ಕೂಡ್ಲೆ ಜಮ್ಶೇದ್ ಆ ವ್ಯಕ್ತಿ ಕೈಯಿಂದ ಕತ್ತಿನ ತಗೊಂಡ್ಬಿಡ್ತಾನೆ. ಆ ಕತ್ತಿ ಆ ವ್ಯಕ್ತಿಯ ಹಿಂದೆನೆ ಹೋಗೋದಿಕ್ಕೆ ಶುರು ಮಾಡುತ್ತೆ. ಆ ವ್ಯಕ್ತಿ ಹೇಳ್ತಾನೆ, ನನ್ನನ್ ಕ್ಷಮಿಸ್ಬಿಡು ಭೂತ, ನನ್ನನ್ ಸಾಯಿಸ್ಬೇಡ, ನನ್ನನ್ ಬಿಟ್ಬಿಡು. ಆಗ ಒಂದ್ ಹಗ್ಗ ತಂತಾನೆ ಅವ್ರ ಕಡೆ ಬರೋದನ್ನ ನೋಡ್ತಾರೆ. ಆ ಹಗ್ಗ ಅವರಿಬ್ರನ್ನು ಕಟ್ ಹಾಕ್ಬಿಡುತ್ತೆ. ಜಮ್ಶೇದೆ ಮಾಯವಾಗಿ ಈ ಎಲ್ಲಾ ಕೆಲಸಗಳನ್ನ ಮಾಡ್ತಿರೋದು. ಆಗ್ಲೇ ಜಮ್ಶೇದ್ ಶಬ್ನಮ್ನ ಕಟ್ಟಿರೋ ಕೈಗಳನ್ನ ಬಿಡಿಸ್ತಾನೆ. ಅಷ್ಟ್ರಲ್ಲಿ ಪೊಲೀಸರು ಬಂದ್ಬಿಡ್ತಾರೆ, ಅವರಿಬ್ರನ್ನು ಎಳ್ಕೊಂಡು ಹೋಗ್ತಾರೆ. ಜಮ್ಶೇದ್ ಹೇಳ್ತಾನೆ, ಇನ್ಸ್ಪೆಕ್ಟರ್ ಅವರೇ, ಕರ್ಕೊಂಡು ಹೋಗಿ ಅಪರಾಧಿಗಳನ್ನ. ಇನ್ಸ್ಪೆಕ್ಟರ್ ಹೇಳ್ತಾರೆ, ಆದ್ರೆ ಯಾರು ನೀವು, ನಮಗ್ ಯಾರಿಗೂ ಕಾಣಿಸ್ತಾ ಇಲ್ವಲ್ಲ. ಜಮ್ಶೇದ್ ಹೇಳ್ತಾನೆ, ಇಷ್ಟನ್ನ ಅರ್ಥ ಮಾಡ್ಕೊಳ್ಳಿ ಸಾಕು, ನಾನು ಸಹ ನಿಮ್ ತರನೇ ಈ ದೇಶದ ನಾಗರಿಕ, ನಾನು ಈ ದೇಶದ ಸೇವೆ ಮಾಡ್ತಾ ಇದ್ದೀನಷ್ಟೇ. ನನ್ನ ಹೆಸರು ಮಿಸ್ಟರ್ ರಾಜ ಅಂತ. ಪೊಲೀಸರು ಅಲ್ಲಿಂದ ಹೊರಟೋಗ್ತಾರೆ. ಶಬ್ನಮ್ ಕೂಡ ಮನೆಗೆ ಬರ್ತಾಳೆ, ಜಮ್ಶೇದ್ ಕೂಡ ಮನೆಗೆ ಬರ್ತಾನೆ. ಶಬ್ನಮ್ಗೆ ಮಿಸ್ಟರ್ ರಾಜ ಮೇಲೆ ಪ್ರೀತಿ ಆಗ್ಬಿಡುತ್ತೆ, ಮತ್ತೆ ಅವಳು ಅವನ ಬಗ್ಗೆನೆ ಹಗಲು ರಾತ್ರಿ ಯೋಚನೆ ಮಾಡ್ತಿರ್ತಾಳೆ. ಮತ್ತೆ ತನ್ನ ಪತ್ರಿಕೆಯಲ್ಲಿ ಮಿಸ್ಟರ್ ರಾಜ ಅವಳನ್ನ ಹೇಗ್ ಬಚಾವ್ ಮಾಡಿದ್ರು, ಮತ್ತೆ ಗೂಂಡಗಳನ್ನ ಪೊಲೀಸರಿಗೆ ಹೇಗ್ ಹಿಡ್ಕೊಟ್ರು ಅನ್ನುವ ನ್ಯೂಸ್ ಅನ್ನ ಪ್ರಿಂಟ್ ಮಾಡಿಸ್ತಾಳೆ. ಅದಾದ್ಮೇಲೆ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ಕೇದಾರ್ ಪಟೇಲ್ ಅನ್ನುವ ಒಬ್ಬ ಕ್ರೂರ ರೌಡಿ ರಾಮನಗರನ ತನ್ನ ವಶಕ್ಕೆ ತಗೊಂಡು ಅಲ್ಲಿ ತನ್ನ ಗೂಂಡಾಗಿರಿ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದ. ಅವನು ಆ ನಗರದ ದೊಡ್ಡ ದೊಡ್ಡ ಆಫೀಸರ್ಗಳನ್ನ ದುಡ್ಡು ಕೊಟ್ಟು ಕೊಂಡ್ಕೊಳ್ತಾ ಇದ್ದ. ಕೇದಾರ್ ಪಟೇಲ್ಗೆ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾನೆ, ರಾಮ್ಪುರದಲ್ಲಿ ಈಗ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಮಾಯೆ ಆಗಿ ಕಾನೂನಿನ ರಕ್ಷಣೆ ಮಾಡ್ತಾ ಇದ್ದಾನೆ. ನಿಮ್ಮ ನಕಲಿ ಮದ್ಯದ ದಂಧೆನ ಕೂಡ ಅವನೇ ನಿಲ್ಸಿದ್ದು. ಕೇದಾರ್ ಪಟೇಲ್ ಹೇಳ್ತಾನೆ, ಅವನು ಯಾರು ಅಂತ ಪತ್ತೆ ಹಚ್ಚಿ, ಅವನು ನನ್ನ ಕೆಲ್ಸ ಕಡ್ಡ ಬಂದು ನನ್ನ ದಂಧೆನ ಹಾಳು ಮಾಡದೇ ಇರೋ ತರ ನೋಡ್ಕೊಳ್ಳಿ. ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾನೆ, ಸರಿ ಕೇದಾರ್ ಪಟೇಲ್, ಆ ವ್ಯಕ್ತಿ ಯಾರು ಅಂತ ನಾನ್ ಖಂಡಿತ ಪತ್ತೆ ಹಚ್ಚತೀನಿ. ಆಗ ಪೊಲೀಸ್ ಇನ್ಸ್ಪೆಕ್ಟರ್ ಈ ವಿಷಯನ ಪತ್ತೆ ಹಚ್ಚೋದಕ್ಕೆ ಒಬ್ಬ ಗುಪ್ತಾಚಾರಿನ ವ್ಯವಸ್ಥೆ ಮಾಡ್ತಾನೆ. ಗುಪ್ತಾಚಾರಿ ಕೆಲವು ದಿನಗಳ ನಂತರ ಹೀಗ್ ಹೇಳ್ತಾನೆ, ಒಬ್ಬ ಜಮ್ಶೇದ್ ಅನ್ನೋ ಹೆಸರಿನ ಹುಡುಗ ಇದ್ದಾನೆ, ಅವನೇ ಇದೆಲ್ಲ ಮಾಡ್ತಿದ್ದಾನೆ ಅನ್ಸುತ್ತೆ. ಅವನ ಹತ್ರ ಒಂದ್ ಗಡಿಯಾರ ಇದೆ, ಅದನ್ನ ಹಾಕೋತಿದ್ದಾಗೆ ವ್ಯಕ್ತಿ ಮಾಯ ಆಗ್ತಾನೆ. ಪೊಲೀಸ್ ಇನ್ಸ್ಪೆಕ್ಟರ್ ಈ ವಿಷಯನ ತನ್ನ ಮಾಲೀಕ ಕೇದಾರ್ ಪಟೇಲ್ಗೆ ತಿಳಿಸ್ತಾನೆ. ಕೇದಾರ್ ಪಟೇಲ್ ಹೇಳ್ತಾನೆ, ಆ ಜಮ್ಶೇಟ್ ಮನೆಯಲ್ಲಿರೋ ಎಲ್ಲರನ್ನು ಎತ್ತಾಕೊಂಡ್ ಬನ್ನಿ, ಮನೆಯಲ್ಲಿರೋ ಒಬ್ಬ ವ್ಯಕ್ತಿನೂ ಸಹ ಬಿಡಬೇಡಿ, ನಾವು ಒಬ್ಬೊಬ್ಬರನ್ನು ಕೊಂದು ಹಾಕೋಣ. ಕೇದಾರ್ ಪಟೇಲ್ನ ಜನಗಳು ಜಮ್ಶೇದ್ನ ಮಕ್ಕಳನ್ನ ಮತ್ತೆ ಶಬ್ನಮ್ನ ಎಳ್ಕೊಂಡ್ ಬರ್ತಾರೆ. ಕೇದಾರ್ ಪಟೇಲ್ ಹೇಳ್ತಾನೆ, ಓ ನೀನ ನನ್ ದಂಧೆಗೆ ಅಡ್ಗಾಲ್ ಹಾಕ್ತಾ ಇರಂತವನು, ಇವತ್ತು ನಿನ್ ಕಥೆ ಮುಗೀತು. ಕೂಡ್ಲೇ ಜಮ್ಶೇದ್ ಮಾಯವಾಗ್ಬಿಡ್ತಾನೆ. ಎಲ್ಲರೂ ನೋಡ್ತಾ ನಿಂತ್ ಬಿಡ್ತಾರೆ. ಜಮ್ಶೇದ್ ಮಾಯವಾಗಿ ಕೇದಾರ್ ಪಟೇಲ್ಗೆ ಮತ್ತು ಅವನ ಜನಗಳಿಗೆ ಚೆನ್ನಾಗ್ ಹೊಡಿತಾನೆ. ಆಗ ಕೇದಾರ್ ಪಟೇಲ್ ಹೇಳ್ತಾನೆ, ನನ್ನ ಕ್ಷಮಿಸ್ಬಿಡು, ನಾನು ಇನ್ ಮುಂದೆ ಯಾವತ್ತೂ ಈ ರೀತಿ ತಪ್ಪು ಮಾಡೋದಿಲ್ಲ. ಶಬ್ನಮ್ ಹೇಳ್ತಾಳೆ, ಜಮ್ಶೇದ್ ಇವರನ್ನ ಕ್ಷಮಿಸ್ಬಿಡು, ಒಂದು ಅವಕಾಶ ಕೊಡು, ಅವರು ಸುಧಾರಿಸಲಬಹುದು. ಜಮ್ಶೇದ್ ಹೇಳ್ತಾನೆ, ಸರಿ ನೀನು ಮಕ್ಕಳನ್ನ ಕರ್ಕೊಂಡು ಹೋಗು, ನಾನು ಬರ್ತೀನಿ. ಆಮೇಲೆ ಎಲ್ಲರೂ ಖುಷಿ ಖುಷಿಯಾಗಿ ಜೀವನ ಮಾಡ್ತಾರೆ. ಹಾಗಿದ್ರೆ ಸ್ನೇಹಿತರೆ, ಇದೇ ರೀತಿಯ ಕಥೆಗಳನ್ನು ನೋಡೋದಿಕ್ಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ. ಯಾಕೆಂದ್ರೆ ಯಾವುದೇ ಕಥೆಗಳನ್ನ ನೀವು ಮಿಸ್ ಮಾಡಬಾರ್ದು ಅಲ್ವಾ? ಸಿಗೋಣ ಮುಂದಿನ ಕಥೆಯೊಂದಿಗೆ. ಬಾಯ್ ಬಾಯ್.